ಹಾಯ್ ಹಲೋ ಫ್ರೆಂಡ್ಸ್ ಪದ್ಮಾ ಕುಕ್ಕಿಂಗ್ ಚಾನಲ್ಗೆ ವೆಲ್ಕಮ್ ಇವತ್ತಿನ ರೆಸಿಪಿ ಬಂದು ತುಂಬ ಟೇಸ್ಟಿ ರೆಸಿಪಿ ಚಿಕನ್ ಚಿಲ್ಲಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ ಅದಕ್ಕಿಂತ ಮೊದಲು ಇಂದಿನ ರೆಸಿಪಿಗಳೆಲ್ಲ ನೋಡ್ಲಿಕ್ಕೆ ಐ ಬಟನ್ ಕ್ಲಿಕ್ ಮಾಡಿ ಬೇಕಾಗಿರುವ ಇಂಗ್ರೀಡಿಯಂಟ್ಸ್ ಚಿಕನ್ ಒಂದೂವರೆ ಕೆಜಿ ಆಪಲ್ ಟೊಮೆಟೊ ಮೂರು ಖಾರಕ್ಕೆ ಒಂದು ಎಂಟು ಮೆಣಸಿನಕಾಯಿ ಉದ್ದವಾಗಿ ಹೆಚ್ಚಿಟ್ಟಿರೋ ಈರುಳ್ಳಿ ಒಂದು ನಾಲ್ಕು ಸ್ವಲ್ಪ ಅರಿಶಿಣದ ಪುಡಿ ಪೆಪ್ಪರ್ ಪೌಡ್ರು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಲ್ಲಿ ಪೌಡರ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಸ್ಪೂನ್ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ನಾವು ಸ್ವಲ್ಪ ನೋಡಿ ಹಾಕೊಳ್ಳೋಣ ಎಷ್ಟು ಬೇಕಷ್ಟು ಈಗ ಖಾರಕ್ಕೆ ಮೆ ಮೆಣಸಿನಕಾಯಿ ಹಾಕ್ತಿದ್ದೇನೆ ಈ ಈರುಳ್ಳಿ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗೋ ತಕ ನಾವು ಕಂದು ಬಣ್ಣ ಬರೆಯುವವರೆಗೂ ಸ್ವಲ್ಪ ಫ್ರೈ ಮಾಡೋಣ ನೀವು ಮೆಣಸಿನ್ಕಾಯಿ ಬೇಡ ಅಂದರೆ ಚಿಲ್ಲಿ ಪೌಡರೇ ಹಾಕ್ಕೊಂಡು ಮಾಡ್ಕೋಬೋದು ಫ್ರೆಂಡ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ ನೀವು ಒಮ್ಮೆ ಟ್ರೈ ಮಾಡಿ ಅಕ್ಕಿ ರೊಟ್ಟಿಗೆ ಚಪಾತಿಗೆ ಪೂರಿಗೆ ಎಲ್ಲ ಚೆನ್ನಾಗಿರುತ್ತೆ ಸ್ವಲ್ಪ ಅರಿಶಿಣದ ಪುಡಿ ಹಾಕ್ತಾ ಇದ್ದೇನೆ ಮಾಡ್ಲಿಕ್ಕು ತುಂಬಾ ಈಸಿ ಅಷ್ಟೇ ಟೇಸ್ಟ್ ಇರುತ್ತೆ ಆಪಲ್ ಟೊಮೆಟೊ ಹಾಕ್ತಾ ಇದ್ದೀನಿ ಒಂದ್ ಮೂರು ಸಣ್ಣದಾಗಿ ಹೆಚ್ಚಿಟ್ಟಿರ್ಬೇಕು ಅತಿ ದಪ್ಪ ಇದ್ರೆ ಚೆನ್ನಾಗಿ ಬರಲ್ಲ ರೆಸಿಪಿ ನೀರಿನ ಅವಶ್ಯಕತೆ ಏನಿಲ್ಲ ಬೇಕು ಅಂದ್ರೆ ಸ್ವಲ್ಪ ನಾವು ಹಾಕ್ಕೊಳ್ಳೋಣ. ಗ್ರೇವಿ ಬೇಕು ಅಂದರೆ ಹಾಕ್ಬೇಕಷ್ಟೇ ತೊಳ್ದು ವಾಶ್ ಮಾಡಿರೋ ಚಿಕನ್ ಹಾಕ್ತಾ ಇದ್ದೀನಿ ನಿಮಗೆ ಪೀಸಸ್ ದಪ್ಪ ಬೇಡ ಅಂದ್ರೆ ನೀವು ಸಣ್ಣದಾಗಿ ಕಟ್ ಮಾಡಬಹುದು ನಾನು ಸ್ವಲ್ಪ ದಪ್ಪ ಇರಲಿನಿ ಅಂತ ಹಾಕ್ತಾ ಇದ್ದೀನಿ ಚಿಕನ್ ಚಿಲ್ಲಿ ಬಂದು ಸ್ವಲ್ಪ ಡ್ರೈ ಆಗೇ ಮಾಡಬೇಕು ಗ್ರೇವಿ ಇರಬಾರ್ದಷ್ಟು ನೋಡಿ ಎಲ್ಲ ಕಡೆ ಸಂಪೂರ್ಣ ನಾವು ಈ ರೀತಿ ಮಿಕ್ಸ್ ಮಾಡಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ ಇದಕ್ಕೆ ಮೇನ್ ಇಂಗ್ರಿಡಿಯೆಂಟ್ಸ್ ಬಂದು ಇದೇನೆ ಒಂದೂವರೆ ಸ್ಪೂನು ಚಿಲ್ಲಿ ಪೌಡರ್ ಮತ್ತೆ ಕಾಳು ಮೆಣಸಿನ ಪುಡಿ ರುಚಿಗೆ ತಕ್ಕಷ್ಟು ಉಪ್ಪು ಈ ಎಲ್ಲ ಪೌಡರ್ಗಳು ಸಂಪೂರ್ಣ ಮಿಕ್ಸ್ ಆಗೋ ಥರ ನಾವು ಮಿಕ್ಸ್ ಮಾಡಬೇಕು ಎಲ್ಲ ಕಡೆಯೂ ಉಪ್ಪು ಚೆನ್ನಾಗಿ ಹಿಡಿಬೇಕು ನೀವು ಬೇಕು ಅಂದ್ರೆ ಸ್ವಲ್ಪ ಗಟ್ಟಿ ಮೊಸರು ಹಾಕೋಬಹುದು ನಾನು ಸ್ವಲ್ಪ ಪ್ಲೇಟ್ ಮುಚ್ತಾ ಇದ್ದೀನಿ ಬಾಯಿಲ್ ನೋಡಿ ಆಗಿದೆ ಈಗ ನೋಡಿ ಎಷ್ಟು ಚೆನ್ನಾಗಾಗಿದೆ ತಿನ್ಲಿಕ್ಕೂ ಅಷ್ಟೇ ಟೇಸ್ಟಿ ಆಗಿರುತ್ತೆ ನಾನು ಸ್ವಲ್ಪ ನೀರು ಹಾಕಿಲ್ಲ ಫ್ರೆಂಡ್ಸ್ ರೆಡಿ ಆಗಿದೆ ಚಿಕನ್ ಚಿಲ್ಲಿ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಇನ್ನು ಯಾರು ಚಾನೆಲ್ ಗೆ ಸಬ್ಸ್ಕ್ರೈಬ್ ಆಗಿಲ್ವಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಆಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಆಗ ನೀವು ದಿನ ದಿನ ಹೊಸ ಹೊಸ ವಿಡಿಯೋಗಳು ವಾಚ್ ಮಾಡಬಹುದು ಮತ್ತೆ ಮನೇಲಿ ನೀವು ಟ್ರೈ ಮಾಡಬಹುದು ಥ್ಯಾಂಕ್ ಯು ಫ್ರೆಂಡ್ಸ್ ಥ್ಯಾಂಕ್ ಯು ಆಲ್